ನಮಸ್ಕಾರ ವೀಕ್ಷಕರೇ, ಬೆಸ್ಟ್ ಆಫ್ ಅಡುಗೆ ರುಚಿಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ಬೇಸಿಗೆ ಕಾಲ ಬಂದಿರೋದ್ರಿಂದ ಎಲ್ಲರೂ ತಂಪಾದ ಪಾನೀಯಗಳನ್ನ ಕುಡಿಬೇಕು ಅನಿಸ್ತಾ ಇರ್ತದೆ ಎಲ್ರಿಗೂ. ಅದಕ್ಕೋಸ್ಕರ ನಾನು ನಿಮ್ಗೆ ಇಲ್ಲಿ ಒಂದು ಮಸಾಲ ಮಾಡೋದು ವಿಧಾನವನ್ನು ಹೇಳ್ಕೊಡ್ತೀನಿ. ಈ ತಂಪಾದ ಪಾನೀಯಕ್ಕೆ ಈ ಮಸಾಲ ಹಾಕ್ಕೊಂಡು ಕುಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ರುಚಿಯಾಗುತ್ತೆ. ಇದು ಯೂಶ್ವಲಿ ಗುಜರಾತ್ ಅಥವಾ ಮಹಾರಾಷ್ಟ್ರ ಕಡೆ ಜಾಸ್ತಿ ಮಾಡ್ತಾರೆ ಈ ಒಂದು ಮಸಾಲ. ಇದಕ್ಕೆ ಶಿಕಂಜಿ ಮಸಾಲ ಅಂತ ಹೇಳ್ತಾರೆ. ಬನ್ನಿ ನೋಡೋಣ ಅದು ಹೇಗೆ ಮಾಡೋದಂತ. ಇದಕ್ಕೆ ಬೇಕಾಗುವ ಪದಾರ್ಥಗಳೇನೆಂದರೆ, ಇದಕ್ಕೆ ಮೇನ್ ಇಂಗ್ರೀಡಿಯೆಂಟು ಜೀರಿಗೆ. ಈ ಜೀರಿಗೆ ಎರಡು ಥರದಲ್ಲಿ ಹಾಕ್ತೀವಿ ನಾವು. ಒಂದು ರೋಸ್ಟೆಡ್, ಚೆನ್ನಾಗಿ ಹುರ್ಕೊಂಡಿರೋದು, ಇದೇ ಕಲರ್ ಬರೋಷ್ಟು ಹುರ್ಕೋಬೇಕು. ಇನ್ನೊಂದು ಹುರಿದೇ ಇರೋಂಥ ಜೀರಿಗೆ. ಸೊ ಇವೆರಡು ಜೀರಿಗೆ ಬೇಕು. ಆಮೇಲೆ ಪೆಪ್ಪರ್ ಪೌಡರು, ಮತ್ತು ಶುಂಠಿ ಪುಡಿ, ಆಮೇಲೆ ಬ್ಲ್ಯಾಕ್ ಸಾಲ್ಟ್, ಇದು ಒಂದು ನಿಂಬೆಹಣ್ಣಿನ ರಸ, ಸ್ವಲ್ಪ ಉಪ್ಪು, ನಾರ್ಮಲ್ ಉಪ್ಪು ಅಡುಗೆ ಉಪಯೋಗಿಸ್ಕೋದಂಥದ್ದು, ಆಮೇಲೆ ಸ್ವಲ್ಪ ಸಕ್ಕರೆ. ಸೊ ಇವೆಲ್ಲ ನಾವು ಹಾಕುವಂಥ ಪದಾರ್ಥಗಳು. ಇದು ಫಸ್ಟ್ ರೋಸ್ಟೆಡ್ ಜೀರಿಗೆ 2 ಟೇಬಲ್ ಸ್ಪೂನ್ ಹಾಕೋಬೇಕು. ಇದು ಕರೆಕ್ಟ್ ನಾನು ಅಳತೆ ಮಾಡಿ ಈ ಕಪ್ಪಲ್ಲಿ ಹಾಕಿದ್ದೀನಿ. ಇದು 2 ಟೇಬಲ್ ಸ್ಪೂನ್ಸ್ ಇದೆ. ಸೊ ಇದು 2 ಟೇಬಲ್ ಸ್ಪೂನ್ ಆಫ್ ರೋಸ್ಟೆಡ್ ಜೀರಿಗೆ. ಇದು ರೋಸ್ಟ್ ಮಾಡದೇ ಇರೋಂಥ ಜೀರಿಗೆ ನೋಡಿ, ಇದರಲ್ಲಿ ಕಲರ್ ಚೇಂಜ್ ಅನಿಸುತ್ತೆ ಎರಡೂ ಕಂಪೇರ್ ಮಾಡಿದರೆ. ಇದು 1 ಟೇಬಲ್ ಸ್ಪೂನು, ಇದು 2, ಇದು 2, 4 ಆಯಿತು. ಇದು 2 ಟೇಬಲ್ ಸ್ಪೂನ್ ಆಫ್ ಪೆಪ್ಪರ್ ಪೌಡರು, ಮತ್ತು 2 ಟೇಬಲ್ ಸ್ಪೂನ್ ಆಫ್ ಬ್ಲ್ಯಾಕ್ ಸಾಲ್ಟ್, ಇದು 1 ಟೇಬಲ್ ಸ್ಪೂನ್ ಆಫ್ ಜಿಂಜರ್ ಪೌಡರ್, ಹಾಗೂ ಇದು 1 ಸ್ಪೂನು ನಾರ್ಮಲ್ ಸಾಲ್ಟ್. ಇದೆಲ್ಲ ಸ್ಪೂನ್ ಅಂದಾಗ ನಾನು ಟೇಬಲ್ ಸ್ಪೂನ್ ಯೂಸ್ ಮಾಡ್ತಾ ಇದ್ದೀನಿ. ಎಲ್ಲದಕ್ಕೂ ಟೇಬಲ್ ಸ್ಪೂನ್ ಅಳತಿಯೇ ತೊಗೋಬೇಕು. ಸೊ ಇವನ್ನೆಲ್ಲ ಇವಾಗ ಇಂಗ್ರೀಡಿಯೆಂಟ್ಸ್ನ ನಾನು ಗ್ರೈಂಡರ್ಗೆ ಹಾಕಿ ಸಣ್ಣಾಗಿ ಪುಡಿ ಮಾಡಿಕೊಂಡು ಬರ್ತೀನಿ. ಈ ಥರ ಪೌಡರ್ ರೆಡಿ ಮಾಡ್ಕೊಂಡಿದ್ದೀನಿ. ಅದು ತುಂಬ ಫೈನ್ ಇರಬೇಕು. ನಾವು ಮಸಾಲ ಮಾಡ್ತೀವಲ್ಲ, ಮಸಾಲ ಆ ಥರನೇ ಇರಬೇಕು. ಇಷ್ಟಿದ್ರೆ ಸಾಕು. ಸೊ ಇದು ಈಗ ಶಿಕಂಜಿ ಮಸಾಲ ಪೌಡರ್. ಇದು ಇದನ್ನು ಉಪಯೋಗಿಸ್ಬಿಟ್ಟು ನಾವು ಜ್ಯೂಸ್ ಹೇಗೆ ಮಾಡೋದು ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿ ಸರ್, ಈ ಶಿಕಂಜಿ ಮಸಾಲ ಯೂಸ್ ಮಾಡಿಬಿಟ್ಟು 3 ಥರ ಜ್ಯೂಸ್ ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ. ಫಸ್ಟ್ ಒಂದು 3-4 ಐಸ್ ಕ್ಯೂಬ್ಸ್ ಹಾಕ್ಕೊಳ್ಳಿ. ಆಮೇಲೆ ಶಿಕಂಜಿ ಮಸಾಲನ 1/2 ಸ್ಪೂನ್ ಹಾಕ್ರಿ. ಟೀಸ್ಪೂನ್ ಇದೆ ಆ್ಯಕ್ಚುಲಿ, 1/2 ಟೀಸ್ಪೂನ್ ತೊಗೋಬೇಕು. 3 ಹಾಕಿ, 1/2 ಟೀಸ್ಪೂನ್ ಲೆಮನ್ ಜ್ಯೂಸ್, ಒಂದರಲ್ಲಿ ವಿತ್ ಶುಗರ್ ಮಾಡಿ ತೋರಿಸ್ತೀನಿ. ಸೊ ಒಂದರಲ್ಲಿ ಮಾತ್ರ ಶುಗರ್ ಹಾಕ್ತೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಶುಗರ್ ಹಾಕ್ಕೋಬೋದು. ಸೊ ಈಗ ಫಸ್ಟು ವಿತ್ ಸೋಡಾ ಹೇಗೆ ಮಾಡ್ತಾರೆ ಅಂತ. ಇದು ಸೋಡಾ ಹಾಕ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ನೀರು ಹಾಕ್ಕೊಳ್ಳೋದು. ಈಗ ಇದು ನೀರು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದು ಲೆಮನ್ ಆ್ಯಂಡ್ ಶುಗರ್ ಹಾಕಿರೋ ನೀರು. ಚಿಲ್ಡ್ ವಾಟರ್ ತೊಗೊಳ್ಳೋದ್ರಿಂದ ಚೆನ್ನಾಗಾಗುತ್ತೆ. ನಂತರ ಇದ್ರ ಮೇಲೆ ಸ್ವಲ್ಪ ಪುದೀನ ಕಟ್ ಮಾಡಿರೋ ಪುದೀನ ಹಾಕ್ಕೊಳ್ಳೋದು. ಇದು ಸೋಡಾ ಕಡಿಮೆ ಆಗಿರುತ್ತೆ, ಯಾಕಂದರೆ ಮೇಲೆ ಹೀಗೆ ಬಬಲ್ಸ್ ಬರೋದ್ರಿಂದ ಗೊತ್ತಾಗಲ್ಲ ಅದ್ರ ಲೆವೆಲ್ಲು. ಸೊ ನೀವು ಮೆಲ್ಲಕ್ಕೆ ಹಾಕೋಂತ ಹೋಗ್ಬೋದು. ಕಡಿಮೆ ಆದರೆ ಮತ್ತೆ ಆ್ಯಡ್ ಮಾಡಿ ಫಿಲ್ ಮಾಡಿ. ಡೆಕೋರೇಷನ್ಗೆ ಸ್ವಲ್ಪ ಪುದೀನ ಈ ಕಟ್ ಮಾಡಿರೋದು ಹಾಕ್ಕೋಬೋದು. ಹಾಗೇನು ಹಾಕ್ಕೊಂಡ್ರೆ ಇದು ಒಳ್ಳೆಯದು, ದೇಹಕ್ಕೆ ತುಂಬ ತಂಪಾಗುತ್ತೆ. ಇದು ಈಗ ಸಕ್ಕರೆ ಹಾಕಿದ್ರಲ್ಲಿ ಸ್ವಲ್ಪ ಮಿಕ್ಸ್ ಮಾಡೋಣ. ಈಗ ರೆಡಿ ಆಗಿದೆ ಜ್ಯೂಸ್. ಇದೇನಿದೆ ಅಲ್ಲ, ಇದು ಫಸ್ಟ್ ಒನ್ನು. ಇದು ಬರೀ ಸೋಡಾ ಹಾಕಿ ಮಾಡಿದ್ದು, ಬಬಲ್ಸ್ ಎಲ್ಲ ಬರ್ತಾ ಇದೆ. ಸೊ ಇದು ವಿದೌಟ್ ಶುಗರ್ ಹಾಕಿರೋದು. ನೀರು ಹಾಕಿಬಿಟ್ಟು ಶಿಕಂಜಿ ಪೌಡರು ಮತ್ತು ನಿಮಗೇನು ಬೇಕೋ ಅದೆಲ್ಲ ಹಾಕ್ಕೊಂಡು ಮಾಡೋದು. ಇದಕ್ಕೆ ಮೇಲೆ ಮತ್ತೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಇದು ಶಿಕಂಜಿ ಮಸಾಲ ಪೌಡರ್ ಮತ್ತು ಸ್ವಲ್ಪ ಶುಗರ್ ಹಾಕಿ ಲೆಮನ್ ಜ್ಯೂಸ್ ಹಾಕಿ ಮತ್ತು ಬರೀ ನೀರು ಹಾಕಿ ಮಾಡಿರೋಂಥ ಜ್ಯೂಸು. ಸೊ ಈ ಥರ ಒಂದೇ ಮಸಾಲ ಪೌಡರಿಂದ 3 ಥರ ಜ್ಯೂಸ್ ಮಾಡಿದ್ದೀನಿ ಇಲ್ಲಿ. ನೀವು ಬೇರೆ ಬೇರೆ ಜ್ಯೂಸ್ಗೂ ಇದು ಆ್ಯಡ್ ಮಾಡಿಕೊಂಡು ಕುಡಿಬೋದು.
ಇದು ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೂ ಒಳ್ಳೆಯದು, ತುಂಬ ತಂಪಾಗುತ್ತೆ ದೇಹ. ಈಗ ನಾವು ವಿರಾಟ್ ಈ ಜ್ಯೂಸ್ ಕುಡಿದ್ಬಿಟ್ಟು ಹೇಳ್ತಾನೆ ಹೇಗಿದೆ ಅದಂತ. ಕುಡಿಕ್ಯಪ್ಪ ವಿರಾಟ್, ಈ ಮೂರು ಜ್ಯೂಸಲ್ಲಿ ಯಾವ ಜ್ಯೂಸ್ ಬೇಕಪ್ಪ ನಿಮಗೆ? ಇದು ಇನ್ನೂ ಅನೇಕ ಸ್ವಾದಿಷ್ಟ ರೆಸಿಪಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.